ನಮಸ್ಕಾರ ಎಲ್ಲರಿಗೂ ತುಂಬ ಅದ್ಭುತವಾಗಿದೆ ಸಿನಿಮಾ ಇದು ಇದರ ಒಂದು ಶೈಲಿ ಏನಿದೆ ತುಂಬ ವಿನೂತನವಾಗಿದೆ ವಿಶಿಷ್ಟವಾಗಿದೆ ಇವತ್ತಿನ ಕಾಲಕ್ಕೆ ಅನುಗುಣವಾಗಿದೆ ಇದರ ಕಥೆ ಚಿತ್ರಕಥೆ ಸಂಭಾಷಣೆ ಸಂಕಲನ ಛಾಯಾಗ್ರಹಣ ಸಂಗೀತ ನಿರ್ದೇಶನ ಪ್ರತಿಯೊಬ್ಬರ ಅಭಿನಯ ತುಂಬ ತುಂಬ ಮೆಚ್ಚುವಂಥದ್ದು ನಾವೆಲ್ಲರೂ ಈ ಸಿನಿಮಾನ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ನೋಡಿ ಈ ಒಂದು ತಂಡಕ್ಕೆ ಶುಭ ಹಾರೈಸಿ ಆಶೀರ್ವದಿಸಿ ನಮ್ಮ ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ನಮಸ್ಕಾರ ಇವತ್ತು ಬ್ಯಾಂಕ್ ಸಿನಿಮಾ ನಾವು ಪ್ರೀಮಿಯರ್ ಶೋಗೆ ಬಂದಿದ್ದೀವಿ ಆ್ಯಂಡ್ ನಾನು ಫಸ್ಟಿಂದ ಲಾಸ್ಟ್ ಅನ್ಕೊಂಡು ತುಂಬ ಸ್ಮೈಲಿಂಗಲ್ಲಿದ್ದೆ ಐ ಎಂಜಾಯ್ಡ್ ದ ಶೋ ಸಾನ್ವಿ ಅವರು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ನ್ಯೂ ಕಮರ್ಸ್ ಮಾಡಿರೋ ಅಂಥ ಸಿನಿಮಾ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ನನಗೂ ತುಂಬ ಖುಷಿಯಾಯಿತು ನಾನು ಎಂಜಾಯ್ ಮಾಡಿದೆ ಈವ್ನಿಂಗ್ ತುಂಬ ಸ್ಪೆಷಲ್ ಆಗಿತ್ತು ನನಗೆ ಸೊ ಪ್ಲೀಸ್ ಡೂ ಸಪೋರ್ಟ್ ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾ ನನಗೆ ಎಲ್ರಿಗೂ ನಮಸ್ಕಾರ ಇವಾಗ ಬ್ಯಾಂಕ್ ಸಿನಿಮಾ ನೋಡ್ಕೊಂಡು ಇವಾಗ ಆಚೆ ಬಂದಿದ್ದೀವಿ ಆ್ಯಂಡ್ ಸಿನಿಮಾ ತುಂಬ ಚೆನ್ನಾಗಿದೆ ಇಟ್ ವಾಸ್ ವೆರಿ ರಿಫ್ರೆಶಿಂಗ್ ಟು ಸಿ ಅ ಫೀಮೇಲ್ ಪ್ರೊಟಾಗನಿಸ್ಟ್ ಶಾನ್ವಿ ಅವರು ತುಂಬ ಚೆನ್ನಾಗಿ ಆ್ಯಕ್ಷನ್ ಮಾಡಿದ್ದಾರೆ ಆ್ಯಂಡ್ ಹೊಸಬ್ರು ಸಿನಿಮಾ ಮಾಡಿದ್ದಾರೆ ಸೊ ಎಲ್ಲರೂ ಖಂಡಿತ ಸಿನಿಮಾ ಬಂದು ನೋಡಬೇಕು ಸಿನಿಮಾ ಥಿಯೇಟರ್ನಲ್ಲಿ ಆ್ಯಂಡ್ ಅವ್ರನ್ನ ಸಪೋರ್ಟ್ ಮಾಡಬೇಕು ಆ್ಯಂಡ್ ಥ್ಯಾಂಕ್ ಯು ವೆರಿ ಮಚ್ ಆಶಯಗಳು ಬ್ಯಾಂಗ್ ಒಂದು ಅದ್ಭುತವಾದ ಸಿನಿಮಾ ಈಗಷ್ಟೇ ನೋಡ್ಕೊಂಡು ಬಂದೆ ಶಾನ್ವಿ ಶ್ರೀವತ್ಸವ ಫಾರ್ ದ ಫಸ್ಟ್ ಟೈಮ್ ಒಂದು ಡಿಫ್ರೆಂಟ್ ರೋಲಲ್ಲಿ ಮಾಡಿದ್ದಾರೆ ಸಿನಿಮಾ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಆ್ಯಂಡ್ ಸ್ಟಾರ್ಟಿಂಗ್ ಸಿನಿಮಾ ಬೇರೆ ರೀತಿ ಜಾನರಲ್ಲಿ ಹೋಗ್ತಾ ಹೋಗ್ತಾ ಸೆಕೆಂಡ್ ಹಾಫು ಡಿಫ್ರೆಂಟ್ ಜಾನರ್ ತೊಗೊಳುತ್ತೆ ಸಸ್ಪೆನ್ಸ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನನಗೆ ಸ್ಪೆಷಲಿ ಆ ಒಂದು ಅವ್ರದ್ದು ಜರ್ನಿ ಬರುತ್ತೆ ಒಂದು ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಕಾರಲ್ಲಿ ದಟ್ ವಾಸ್ ಸೋ ಫನ್ನಿ ಆ್ಯಂಡ್ ಲವ್ಲಿ ಆ್ಯಂಡ್ ರಘು ದೀಕ್ಷಿತ್ ಸರ್ ಇಟ್ಸ್ ಟ್ರೀಟ್ ಟು ವಾಚ್ ಹಿಮ್ ಆನ್ ಅ ಬಿಗ್ ಸ್ಕ್ರೀನ್ ಯಾಕಂದರೆ ನಾವು ಬರೀ ಹಾಡುಗಳಷ್ಟೇ ಅವ್ರದ್ದು ಕೇಳ್ತಾ ಇದ್ವಿ ಸೊ ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ ಆ್ಯಂಡ್ ಇಟ್ ಲುಕ್ಸ್ ಸೋ ನ್ಯಾಚುರಲ್ ಏನೋ ಲೈಕ್ ಆ ಮೂವಿನಲ್ಲಿ ಅವ್ರ ಪಾತ್ರ ಆಗಿರ್ಬೋದು ಅವ್ರು ಮಾಡಿರ್ತಕ್ಕಂಥ ಅಭಿನಯ ತುಂಬ ಅದ್ಭುತವಾಗಿದೆ ಕೆಲವೇ ಪಾತ್ರಗಳು ಇದ್ರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಅವ್ರವ್ರ ಪಾತ್ರನ ನಿಭಾಯಿಸಿದ್ದಾರೆ ಆ್ಯಂಡ್ ಥ್ರೂಔಟ್ ಮೂವಿ ನನಗೆ ಲೈಕ್ ಯಾವುದೇ ರೀತಿ ಸಾಂಗು ಬೇರೆ ಯಾವುದೋ ಒಂದು ಜರ್ನಿನಲ್ಲಿ ಬೇಕು ಅದಕ್ಕೋಸ್ಕರ ಸೇರಿಸಿದ್ದಾರೆ ಅಂತ ಯಾವುದೂ ಅನಿಸ್ಲಿಲ್ಲ ಸೊ ಕಂಪ್ಲೀಟಾಗೆ ಒಂದು ಒಂದೇ ಟ್ರ್ಯಾಕಲ್ಲಿ ಹೋಗುತ್ತೆ ಸಿನಿಮಾ ನಂಗೆ ಇಷ್ಟ ಆಯ್ತು ಇಷ್ಟ ಬೇಕು ಮುಗ್ದೋಯ್ತಾ ಅಂತ ಅನಿಸ್ತು ಇನ್ಫ್ಯಾಕ್ಟ್ ನನಗೆ ಇಟ್ಸ್ ಅ ವೆರಿ ನೈಸ್ ಮೂವಿ ಆ್ಯಂಡ್ ವೆರಿ ಡಿಫ್ರೆಂಟ್ ಟ್ರೀಟ್ ಟು ವಾಚ್ ದಿಸ್ ಆನ್ ಬಿಗ್ ಸ್ಕ್ರೀನ್ ಇನ್ಫ್ಯಾಕ್ಟ್ ಸಸ್ಪೆನ್ಸ್ ಸಿನಿಮಾ ಅಂತ ಹೇಳ್ಬೋದು ಎಲ್ಲರೂ ಥಿಯೇಟ್ರಲ್ಲಿ ಬಂದು ಬ್ಯಾಂಗ್ರ ನೋಡಿ ಸೊ ಇಟ್ಸ್ ಅ ನೈಸ್ ಮೂವಿ ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್ ಆ್ಯಂಡ್ ಗಣೇಶ್ ಡೈರೆಕ್ಷನ್ ಮಾಡಿದ್ದಾರೆ ಸೊ ಆಲ್ ದ ವೆರಿ ಬೆಸ್ಟ್ ಟು ದ ಎಂಟೈರ್ ಟೀಮ್ ಆಫ್ ಬ್ಯಾಂಗ್ ಗುಡ್ ಲಕ್